ಕೀರ್ತನೆಗಳು ಅಧ್ಯಾಯ 79. ನಾಡಿನ ಬಿಡುಗಡೆಗಾಗಿ ಪ್ರಾರ್ಥನೆ. ಹೊಕ್ಕಿದರು ದೇವ, ಮ್ಲೇಚ್ಛರು ನಿನ್ನ ಸ್ವಂತ ನಾಡನು. ಹೊಲೆ ಮಾಡಿಹರು ನಿನ್ನ ಪವಿತ್ರ ದೇವಾಲಯವನು. ಹಾಳು ದಿಬ್ಬವನ್ನಾಗಿಸಿಹರು ಜೆರುಸಲೇಮ್ ನಗರವನು. ಅರ್ಪಿಸಿದರು ನಿನ್ನ ದಾಸರ ಶವಗಳನ್ನು ಗಗನ ಪಕ್ಷಿಗಳಿಗೆ. ಹಾಕಿದರು ನಿನ್ನ ಭಕ್ತರ ಮಾಂಸವನ್ನು ಕಾಡು ಮೃಗಗಳಿಗೆ. ನೀರಂತೆ ಚೆಲ್ಲಿಹರ ನೆತ್ತರನು ಜೆರುಸಲೇಮ್ ಸುತ್ತಲೂ. ನಮ್ಮವರ ಶವಗಳನ್ನು ಹೂಳಲು ಯಾರೂ ಇಲ್ಲದಿರಲು. ನಿಂದಾಸ್ಪದರಾದೆವು ನೆರೆಹೊರೆಯ ಜನಾಂಗಗಳಿಗೆ. ಗುರಿಯಾದೆವು ಸುತ್ತಣವರ ಹಾಸ್ಯ ಕುಚೋದ್ಯಗಳಿಗೆ. ನಿನ್ನ ಕೋಪತಾಪ ಹೇ ಪ್ರಭು ಇನ್ನೆಷ್ಟರವರೆಗೆ? ಉರಿಯುತ್ತಿರಬೇಕೆ ಸದಾ ನಿನ್ನ ರೋಷಾಗ್ನಿಯ ಧಗೆ. ಸುರಿ ರೌದ್ರವನು ನಿನ್ನ ನರಿಯದ ಮ್ಲೇಚ್ಛರ ಮೇಲೆ. ನಿನ್ನ ಶ್ರೀನಾಮವನ್ನು ಉಚ್ಚರಿಸದ ರಾಜ್ಯಗಳ ಮೇಲೆ. ನುಂಗಿಬಿಟ್ಟರ ಜನರು ಯಾಕೋಬ ವಂಶದವರನ್ನು. ಹಾಳು ಮಾಡಿಬಿಟ್ಟರವರ ನಿವಾಸ ಸ್ಥಳಗಳನ್ನು. ಹೊರಿಸಬೇಡ ಪೂರ್ವಿಕರ ತಪ್ಪುಗಳನ್ನು ನಮ್ಮ ಮೇಲೆ. ಉರಿ ಸಂಕಟದಲ್ಲಿರುವೆವು ತೋರೆಮಗೆ ಕರುಣೆಯ ನೀಗಲೆ. ದೇವಾ ಮುಕ್ತಿದಾತ ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ. ಪಾಪಗಳನ್ನು ಅಳಿಸಿ ನಮ್ಮನ್ನುದ್ಧರಿಸು ನಿನ್ನ ನಾಮದ ಪ್ರಯುಕ್ತ. ಅವರ ದೇವರೆಲ್ಲಿ ಎಂದು ಮ್ಲೇಚ್ಛರು ಆಡಿಕೊಳ್ಳುವುದೇಕೆ? ಆಗಲಿ ಪ್ರತೀಕಾರ ನಿನ್ನ ಸೇವಕರ ರಕ್ತ ಸುರಿಸಿದವರಿಗೆ. ಆಗರ್ಥವಾಗುವುದವರಿಗೆ ಕಾಣಲಿ ಅದು ನಮ್ಮ ಕಣ್ಗಳಿಗೆ. ಸೆರೆ ಹೋಗಿರುವವರ ನರಳಾಟಕ್ಕೆ ಕಿವಿಗೊಡು ನೀನು. ನಿನ್ನ ಶಕ್ತಿ ಕಾದಿಡಲಿ ಸಾವಿಗೀಡಾಗಿರುವ ಅವರನ್ನು. ಪ್ರಭು ನಿನ್ನನ್ನು ನಿಂದಿಸಿದ ಅನ್ಯಜನರ ಮೇಲೆ ಎರಗಲಿ ಏಳ್ಮಡಿ ದಂಡನೆ ಅವರೆದೆಯ ಮೇಲೆ. ಆಗ ಸಲ್ಲಿಸುವೆವು ಸದಾಕಾಲ ಕೃತಜ್ಞತೆಯನ್ನು ನಿನಗೆ. ಸ್ಮರಿಸುವೆವು ನಿನ್ನ ಮಹಿಮೆಯನ್ನು ತಲತಲಾಂತರದವರೆಗೆ. ಹೇ ದೇವಾ, ನಾವು ನಿನ್ನ ಪ್ರಜೆ, ನೀ ಪಾಲಿಸುವ ಮಂದೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.